ಆಗುತ್ತೆ. ಆದ್ರೆ ಮದುವೆ ಹಂತಕ್ಕೆ ಬಂದಾಗ ಮದುವೆ ಆಗೋದೇ ಇಲ್ಲ. ವಿವಾಹ ವಿಳಂಬದ ಸಮಸ್ಯೆಗಳು ಕೂಡ ಉಂಟಾಗಬಹುದು. ಯಾಕೆ ಈ ರೀತಿ ಸಮಸ್ಯೆಗಳು ಉಂಟಾಗುತ್ತೆ, ಹಾಗಾದ್ರೆ ಇದನ್ನ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರು ಪ್ರತ್ಯಂಗಿರ ದೇವಿ ಆರಾಧಕರಾದ ಡಾಕ್ಟರ್ ಮಹರ್ಷಿ ಗುರುಜಿ ಅವರು. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ. आकाशात् पतितं तोयं यथा गच्छति सागरं सर्व देव नमस्कारं केशवं प्रतिगच्छति हरे श्रीनिवास एल्लरिगू सह नमस्कार. गुरुजी, साकष्टु जन प्रेम विवाह आगबेकु अंत प्रयत्नवन्न पड़ता इर्तारे, आदरे विवाह विलंबद समस्येगळु केलवोब्बरिगे डेट फिक्स आगल्ल, केलवोब्बरिगे डेट फिक्स आद्रू कूड आ मदुवे अर्धक्के मुरिदु बीळुवंतद्दु, ई रीति हलवारु समस्येगळन्नु नावु नोड्ता इर्तीवि. याके ಸಾಮಾನ್ಯವಾಗಿ ಕೆಲವರಿಗೆ ಏನಾಗುತ್ತೆ ಅಂದ್ರೆ ಇಷ್ಟಪಟ್ಟಿರುವಂತದ್ದು ಮದುವೆ ಆಗದಿರನೂ ಹೋಗಿರುವಂತದ್ದು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತಿನ ಮಟ್ಟಿಗೆ ಈ ಪ್ರೇಮ ವಿವಾಹ ವಿಚಾರಕ್ಕೆ ನಾವು ನೋಡ್ಲಿಕ್ಕೆ ಹೋದ್ರೆ ಈ ರಾಹುವಿನ ಜೊತೆ ಏನಾದರೂ ಶನಿ ಕಾಂಬಿನೇಷನ್ಸ್ ಏನಾದರೂ ಇತ್ತು ಅಂದ್ರೆ ಸಪ್ತಮ ಸ್ಥಾನ ಅಥವಾ ವೇಯ ಸ್ಥಾನದಲ್ಲಿ ಇತ್ತು ಅಂದ್ರೆ ಇಷ್ಟಪಡ್ತಾರೆ, ಮದುವೆವರೆಗೂ ಬರುತ್ತೆ, ಕೊನೆ ಮೂಮೆಂಟ್ ಅಲ್ಲಿ ಕೈ ತಪ್ಪೋಗುವಂತದ್ದು ಇರುತ್ತೆ. ಅದರಲ್ಲೂ ಈ ಶನಿ ದಶ ಅಥವಾ ರಾಹು ಭುಕ್ತಿ ಅಥವಾ ರಾಹು ದಶ ಶನಿ ಭುಕ್ತಿ ಬಂದಾಗ ಅವರಿಬ್ಬರ ನಡುವೆ ಕಲಹಗಳಾಗಬಹುದು ಅಥವಾ ಕುಟುಂಬದಿಂದ ಕಲಹಗಳಾಗಿ ಅದು ಪ್ರೇಮ ವಿವಾಹ ಆಗದಿರ ಹೋಗುವಂತ ಸಾಧ್ಯತೆ ಇರುತ್ತೆ. ನಾವು ಇಲ್ಲೇ ಲೆಕ್ಕಾಚಾರವನ್ನು ಮಾಡಕೋದ್ರೇನು ಇಲ್ಲೆಲ್ಲೋ ಒಂದು ಕಡೆ ಗ್ರಹಗಳ ಫಲ ಆ ರೀತಿ ಕೆಲಸವನ್ನು ಮಾಡ್ತಾ ಇರುತ್ತೆ. ಕೆಲವರಿಗಂತೂ ಇಷ್ಟಪಟ್ಟಿರ್ತಾರೆ, ಮನೆಯಲ್ಲಿ ಎಲ್ಲ ಒಪ್ಪಿಸಿ ಮದುವೆಯನ್ನು ಮಾಡ್ಕೊಂಡಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಗಮನಿಸಬೇಕು ಆಗಿರುವಂಥದ್ದು ಏನಪ್ಪ ಅಂದ್ರೆ ಜಾತಕದಲ್ಲಿ ಇವರಿಗೆ ಮದುವೆ ವಿಚಾರದಲ್ಲಿ ಯಾವ ವರ್ಷದಲ್ಲಿ ಆಗುತ್ತೆ, ಈ ವರ್ಷದಲ್ಲಿ ಮದುವೆ ಯೋಗ ಇದೆಯಾ, ಗುರು ಫಲ ಹೇಗಿರುತ್ತೆ, ವರ್ಷ ಫಲ ಲೆಕ್ಕಾಚಾರ ಮಾಡ್ತೀವಿ. ಮತ್ತೆ ಅದರ ಜೊತೆಗೆ ಮದುವೆ ಯೋಗ ಇದೆಯಾ ಇಲ್ವಾ ಅನ್ನುವಂಥದ್ದು ಜಾತಕದ ಕುಂಡಲಿಯಲ್ಲಿ ಆ ಸಪ್ತಮ ಸ್ಥಾನದಲ್ಲಿ ಇರುವಂಥದ್ದು ಮತ್ತೆ ಸಪ್ತಮ ಸ್ಥಾನದಲ್ಲಿ ಇರುವಂತಹ ಗ್ರಹಗಳ ಲೆಕ್ಕಾಚಾರ ಮತ್ತೆ ಸಪ್ತಮಾಧಿಪತಿ ಯಾವ ಸ್ಥಾನದಲ್ಲಿ ಇದ್ದಾನೆ ಅನ್ನುವಂಥದ್ದನ್ನ ಲೆಕ್ಕಾಚಾರವನ್ನು ಮಾಡ್ತೀವಿ. ಮತ್ತೆ ಕೆಲವರಿಗಂತೂ ಈ ದಶಾ ಮುಗಿತಾ ಇರುತ್ತೆ ನೋಡಿ. ಸಾಮಾನ್ಯವಾಗಿ ನಾನು ಹಿಂದೆ ಈ ಪ್ರೇಮ ವಿವಾಹದ ವಿಚಾರದಲ್ಲಿ ಯಾವ್ಯಾವ ಗ್ರಹಗಳು ಫಲ ಕೊಡುತ್ತೆ ಅನ್ನುವಂಥದ್ದು ತಿಳಿಸ್ಕೊಟ್ಟಿದ್ದೀನಿ. ರಾಹು ಕುಜ ಶುಕ್ರರ ಫಲ, ಬುಧನ ಫಲ, ಮತ್ತೆ ಚಂದ್ರ ಯಾವ ರೀತಿ ದಶಾ ಮತ್ತೆ ಯಾವ ಕಾಂಬಿನೇಷನ್ಸ್ ಇದ್ರೆ ಆ ತರ ಆಗುತ್ತೆ ಅನ್ನುವಂಥದ್ದು. ಅದೇ ನೋಡಿ ಈ ರಾಹು ದಶೆ ನಡೆಯುವಾಗ ಲಗ್ನಾಧಿಪತಿ ಪಂಚಮದಲ್ಲಿದ್ದು ಪಂಚಮಾಧಿಪತಿ ಲಗ್ನದಲ್ಲಿ ಇರೋದಾಗ್ಲಿ ಅಥವಾ ಸಪ್ತಮ ಸ್ಥಾನ ಅಂದ್ರೆ ಲಗ್ನದಿಂದ ಸಪ್ತಮ ಸ್ಥಾನ ಜಾತಕದ ಕುಂಡಲಿಯಲ್ಲಿ ಲಗ್ನದಲ್ಲಿ ಇರೋದಾಗ್ಲಿ ಈ ತರ ಇದ್ದಂತ ಸಂದರ್ಭದಲ್ಲಿ ರಾಹು ದಶೆ ನಡೆಯುವಾಗ ಸಾಮಾನ್ಯವಾಗಿ ಇಷ್ಟಪಡ್ತಾರೆ, ಮದುವೆ ವಿಚಾರದವರೆಗೂ ಒಪ್ಪಿಸಿ ಮದುವೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಆಲೋಚನೆ ಹೆಚ್ಚಾಗಿ ಬರುತ್ತೆ, ಅದು ಪ್ರಯತ್ನ ಮಾಡ್ತಾರೆ. ಆದ್ರೆ ಅಲ್ಲಿ ಏನಾಗುತ್ತೆ, ರಾಹು ದಶೆ 18 ವರ್ಷ ಕಾಲ ಇರುತ್ತೆ ಅವ್ರಿಗೆ, ಯಾವುದೇ ವ್ಯಕ್ತಿಗೂ 18 ವರ್ಷ ರಾಹು ಪ್ರಭಾವ ಬೀರುತ್ತೆ. ಈ ಗೋಚಾರದಲ್ಲಿ ಅಷ್ಟೇ 18 ತಿಂಗಳು ಒಂದು ಮನೆಯಲ್ಲಿ ಇರುತ್ತೆ ಗೋಚಾರದಲ್ಲಿ, ಯಾವ ಈಗ ಫಲ ಹೇಗಿರುತ್ತೆ, ರಾಹು ಬದಲಾವಣೆ ಯಾವಾಗ, ಇವೆಲ್ಲ ನಾವು ಲೆಕ್ಕಾಚಾರವನ್ನು ಮಾಡ್ತೀವಿ. ಅದೇ ರೀತಿ ಈ ರಾಹು 18 ತಿಂಗಳು ಯಾವ ರೀತಿ ಕೆಲಸ ಮಾಡುತ್ತೆ ಗೋಚಾರದಲ್ಲಿ, 18 ವರ್ಷ ಅದರ ದಶಾಕಾಲ ಇರುತ್ತೆ. ಏನಾದರೂ ಆ ದಶಾಕಾಲ ಏನಾದರೂ ಜನನ ಕಾಲದಿಂದ ಇಲ್ಲಿವರೆಗೂ ಮುಗಿಯೋ ಮೂಮೆಂಟ್ ಬಂತು ಅಂದ್ರೆ, ಅಥವಾ ಜನನ ಆಗಿ ಒಂದು 5 ವರ್ಷಕ್ಕೆ ರಾಹು ದಶೆ ಪ್ರಾರಂಭ ಆಗಿ 18 ವರ್ಷ ಕಳೀತಾ ಇದೆ ಅಂತ ಹೇಳಿದ್ರೆ, ಅವಾಗ ಏನಾಗುತ್ತೆ, ಕೊನೆ ಮೂಮೆಂಟ್ ಅಲ್ಲಿ ಇಷ್ಟಪಟ್ಟಿದ್ರು ಅಲ್ಲಿ ಬ್ರೇಕ್ ಆಗುವಂತದ್ದು ಇರುತ್ತೆ, ಅಥವಾ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಮನೇಲಿ ಒಪ್ಕೊಂತ ಇಲ್ಲ, ಅಥವಾ ನಡುವೆ ಇಬ್ಬರ ನಡುವೆ ಕಲಹಗಳು, 4-5 ವರ್ಷ ಇಷ್ಟಪಟ್ಟಿದ್ದಾರೆ ಮದುವೆ ಮೂಮೆಂಟ್ಗೂ ಮದುವೆ ಆಗ್ಬೇಕು ಅನ್ನುವಂತಹ ಸಂದರ್ಭದಲ್ಲೇ ಅವರಿಬ್ಬರ ನಡುವೆ ಕಲಹಗಳು ಬಂದ್ಬಿಡುತ್ತೆ, ಅಯ್ಯೋ ಬೇಡ ಇದು ಯಾಕೋ ಮದುವೆ ಮಾಡ್ಕೊಳ್ಳೋದು ಬೇಡ ಅನ್ನೋ ಮನಸ್ಥಿತಿಗೆ ಹೋಗುವಂತ ಪರಿಸ್ಥಿತಿ ಇರುತ್ತೆ. ಕಾರಣ ಇದೇ ರಾಹು ದಶ ಮುಕ್ತಾಯ ಆಗುವಂತ ಸಂದರ್ಭದಲ್ಲಿ ಆಗ ಏನಾಗುತ್ತೆ, ಗುರುಗ್ರಹ ಬರುತ್ತೆ. ಅವಾಗ ನಾವು ಯಾವಾಗ್ಲೂ ಅಷ್ಟೇ ನೋಡಿ, ಒಂದು ದಶ ಮುಗ್ದು ಇನ್ನೊಂದು ದಶ ಖಾಲಿ ಇಡುವಾಗ ಕೆಲವೊಂದು ಈ ತರ ಅವಘಡಗಳಾಗುತ್ತೆ, ಅಂದ್ರೆ ಮದುವೆಯವರೆಗೂ ಬಂದಿರೋದು ಬ್ರೇಕ್ ಆಗಬಹುದು. ಅದು ಪ್ರೇಮ ವಿವಾಹಕ್ಕೆ ಒಂದೇ ಅಲ್ಲ, ಯಾವುದೇ ಗ್ರಹ ಆಗಬಹುದು. ಈಗ ಕುಜದ ದಶ ನಡೀತಾ ಇರುತ್ತೆ, ಕುಜ ಮುಗ್ದು ಕುಜ ರಾಹು ಸಂಧಿ ಶಾಂತಿ ಅಂತ ಯಾರು ಹೇಳಿರ್ತಾರೆ ನಿಮ್ಗೆ ಗಮನಿಸಬಹುದು, ಆ ಕುಜ ಮುಗ್ದು ರಾಹುಗೆ ಎಂಟ್ರಿ ಆದಾಗ ಅಥವಾ ಈ ಶುಕ್ರ ದಶ ಮುಗ್ದು ರವಿ ಎಂಟ್ರಿ ಆದಾಗ ಕಾಂಬಿನೇಷನ್ಸ್ ಹೇಗಿರುತ್ತೆ ಅಂದ್ರೆ, ಈ ಮುಗಿಯೋ ಟೈಮಲ್ಲಿ ಆರೋಗ್ಯದ ಸಮಸ್ಯೆ ಬರುತ್ತೆ ಕೆಲವರಿಗೆ, ಕೆಲವರಿಗೆ ಆರ್ಥಿಕ ಸಂಕಷ್ಟಗಳು ಬರುತ್ತೆ, ಕೆಲವರಿಗೆ ಈ ತರ ಮದುವೆ ವಿಚಾರದಲ್ಲಿ ತೊಂದರೆಗಳು ಬರುತ್ತೆ. ಅದಕ್ಕೆ ನಾವು ಅಸಂಧಿ ಶಾಂತಿ ಅಂತ ಮಾಡಬೇಕಾಗುತ್ತೆ. ಯಾವಾಗ ಅಸಂಧಿ ಶಾಂತಿಯನ್ನು ಮಾಡಿದಾಗ ಬರುವ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇದೇ ರಾಹು ದಶೆ ಮುಗಿದು ಗುರು ಮಹಾದೇಶಗೆ ಎಂಟ್ರಿ ಆದಾಗ ಗುರು ದಶಾ ಕಾಲದಲ್ಲಿ ಗುರು ಸಪ್ತಮಾಧಿಪತಿ ಆಗಿದ್ರೆ ಆಗ್ಬಿಡುತ್ತೆ ಕೆಲವೊಮ್ಮೆ. ಅದೇ ಸಪ್ತಮಾಧಿಪತಿ ಗುರು ಆಗಿದ್ದು ನೀಚ ಆಗಿದ್ರೆ ಅಥವಾ ಗುರುಗ್ರಹ ನೀಚ ಸ್ಥಾನದಲ್ಲಿದ್ರೆ ಅಂತವ್ರಿಗೂ ಮದುವೆವರೆಗೂ ಬರುತ್ತೆ,
ಕ್ಯಾನ್ಸಲ್ ಆಗುವಂತದ್ದು ಇರುತ್ತೆ. ಅಷ್ಟು ಜನ ಪ್ರೇಮ ವಿವಾಹ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ, ಆದ್ರೆ ಆಗೋದಿಲ್ಲ. ಯಾವ ರೀತಿ ಪರಿಹಾರವನ್ನ ಮಾಡ್ಕೊಳ್ಬೇಕಾಗುತ್ತೆ ಅಂತ ಸಾಮಾನ್ಯವಾಗಿ ಜಾತಕದಲ್ಲಿ ಅವರ ಜಾತಕದಲ್ಲಿ ರವಿ ಕೆಟ್ಟಿದ್ರೆ ತಂದೆ ಇಷ್ಟಪಡಲ್ಲ, ಏ ಬೇಡ ಮಾಡೋದು ಅನ್ನುವಂಥದ್ದು ಇರುತ್ತೆ. ಅಕಸ್ಮಾತ್ ಏನಾದರೂ ಚಂದ್ರ ಕೆಟ್ಟಿದ್ರೆ ಅಲ್ಲಿ ಜಾತಕದಲ್ಲಿ ಈಗಾಗಲೇ ಇಷ್ಟಪಟ್ಟಿದ್ರೆ ಮದುವೆ ವಿಚಾರದಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇದೆ ಅಂತ ಹೇಳಿದ್ರೆ ತಾಯಿ ಕಡೆಯಿಂದ ಬೇಡ ಇದು ಬೇರೆ ನೋಡೋಣ ಅನ್ನುವಂಥ ಮನೋಸ್ಥಿತಿಯಲ್ಲಿರುತ್ತೆ, ಅದರಿಂದನೇ ಕಲಹಗಳು ಬರ್ತಾ ಇರುತ್ತೆ. ಅಕಸ್ಮಾತ್ ಸಪ್ತಮಸ್ಥಾನದಲ್ಲಿ ಕುಜ ಏನಾದರೂ ರಾಹು ಜೊತೆ ಇರುವಂಥದ್ದಾಗ್ಲಿ ಅಥವಾ ರಾಹು ಜೊತೆ ಏನಾದರೂ ಶನಿ ಇತ್ತು ಅಂತ ಹೇಳಿದ್ರೇನು ಸಾಮಾನ್ಯವಾಗಿ ಆ ಇಬ್ಬರ ನಡುವೆನು ಕಲಹಗಳು ಬರುವಂತದ್ದು ಇರುತ್ತೆ ಯಾವಾಗ್ಲೂ. ಮತ್ತೆ ಅದ್ರ ಜೊತೆಗೆ ಗ್ರಹ ಮೈತ್ರಕೂಟ ಸರಿಯಾಗಿಲ್ಲ ಅಂತ ಹೇಳಿದ್ರೇನು ಮದುವೆ ಆದ್ಮೇಲೇನು ಸಮಸ್ಯೆಗಳು ಬರ್ತಾ ಇರುತ್ತೆ. ಅದಕ್ಕೆ ನಾವು ಯಾವಾಗ್ಲೂ ಅಷ್ಟೇ, ಈಗ ಸಾಮಾನ್ಯವಾಗಿ ಈಗ ಪ್ರೇಮ ವಿವಾಹದ ವಿಚಾರದಲ್ಲಿ ಬಂದಾಗ ಹೆಸರು ಬಲಗಳು ಸಾಲಾವಳಿ ಬರಲ್ಲ, ಜಾತಕಗಳು ಹೊಂದಾಣಿಕೆ ಆಗಲ್ಲ, ಆದರೆ ಇದು ಆಗಲ್ಲ ಅಂತ ಹೇಳಿ ಬಿಟ್ಬಿಡಿ ಅಂತ ಹೇಳಿದ್ರೆ ಬಿಡೋ ಪರಿಸ್ಥಿತಿ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮದುವೆಗೂ ಅಲ್ಲಿ ಹೆಸರು ಬಲ ಬರ್ತಾ ಇಲ್ಲ ಅಂತ ಹೇಳಿ ಅದನ್ನು ಸ್ವಲ್ಪ ಪೆಂಡಿಂಗ್ ಇಟ್ಟಿರ್ತೀರ, ಮನೆ ಕಡೆನೂ ಒಪ್ಕೊಂತಾ ಇಲ್ಲ, ನೋಡಿ ಜಾತಕಗಳು ಕೂಡ ಬರ್ತಾ ಇಲ್ಲ ಅನ್ನುವಂಥದ್ದು ಮನಸ್ಥಿತಿ ಇರುತ್ತೆ. ಈ ತರ ಇದ್ದು ಮಗಳಿಗೆ ಹೆಂಗಪ್ಪ ಕೊಡೋದು ಅನ್ನುವಂಥದ್ದು ಮನೋಸ್ಥಿತಿಯಲ್ಲಿ ಅವರು ತಂದೆ ತಾಯಿನೂ ಇರ್ತಾರೆ. ಅವಾಗ ಏನ್ ಮಾಡ್ಕೋಬೇಕು? ಸೊ ಇದಕ್ಕೆ ನಾವು ಯಾವಾಗ್ಲೂ ಅಷ್ಟೇ ಸೆಕೆಂಡ್ ಆಪ್ಷನ್ಸ್ ಹೋಗ್ಬೋದು. ಯಾಕಂದ್ರೆ ನೀವು ಏನಾದರೂ ಹೊಸದಾಗಿ ನೋಡ್ತಾ ಇದ್ರೆ ಈ ಪೂಜೆ ಪುನಸ್ಕಾರಗಳು ಮಾಡಿ ಮಾಡುವಂಥದ್ದು ಹೋಗ್ಬೇಡಿ. ಅಕಸ್ಮಾತ್ ಮಗಳು ಇಷ್ಟಪಟ್ಟಿದ್ದಾನೆ ಅಥವಾ ಮಗ ಇಷ್ಟಪಟ್ಟಿದ್ದಾನೆ ಮದುವೆ ವಿಚಾರದಲ್ಲಿ ಅಂತ ಹೇಳಿದ್ರೆ ಮಾತ್ರ ನಾ ಹೇಳೋದು ಫಾಲೋಅಪ್ ಮಾಡಿದ್ರೆ ಮದುವೆ ವಿಚಾರದಲ್ಲಿ ಯಾವುದೇ ತೊಂದರೆ ಬರೋದಿಲ್ಲ, ಅನುಕೂಲ ಆಗುವಂಥದ್ದಿರುತ್ತೆ. ಏನಪ್ಪ ಮಾಡ್ಕೋಬಹುದು ಅಂತ ಹೇಳಿದ್ರೆ ನೋಡಿ, ಯಾವಾಗ್ಲೂ ಅಷ್ಟೇ ಈ ಕದಲಿ ವಿವಾಹ ಮತ್ತೆ ಕುಂಭ ವಿವಾಹ ಇದು ಎರಡಕ್ಕೆ ಉಪಯೋಗ ಬರುತ್ತೆ. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರಗಳು ಬಂದಾಗ ಗಣ ಹೋಮ ಮಾಡ್ತೀವಿ ಅಥವಾ ಒಂದು ಸರಸ್ವತಿ ಹೋಮ ಮಾಡ್ತೀವಿ ಅಥವಾ ಒಂದು ಕುಬೇರ ಹೋಮ ಮಾಡ್ತೀವಿ ಅಥವಾ ಸುದರ್ಶನ ಹೋಮ ಮಾಡ್ತೀವಿ, ಅದರದೇ ಆದಂಥ ಒಂದು ಫಲ ಲಭ್ಯ ಆಗುತ್ತಲ್ವಾ? ಅದೇ ತರನೂ ಈ ಕುಂಭ ಮತ್ತೆ ಕದಲಿ ವಿವಾಹ ಏನಕ್ಕೆ ಉಪಯೋಗ ಬರುತ್ತೆ ಅಂದ್ರೆ, ಒಂದು ಮದುವೆ ಯೋಗನೇ ಇಲ್ದಂತ ಸಂದರ್ಭದಲ್ಲಿ ಮದುವೆ ಆಗ್ತಾ ಇಲ್ಲ, ಕೊನೆಯ ಮೂಮೆಂಟ್ ಅಲ್ಲಿ ಕೈ ತಪ್ಪೋಗ್ತಾ ಇದೆ, ಎಲ್ಲ ಒಪ್ಕೊಂಡಿದ್ದಾರೆ ಆಗ್ಬಿಡುತ್ತೆ ಅಂತ ಅನ್ಕೊಂಡ್ಬಿಟ್ಟಿರ್ತೀರ, ಅವ್ರಿಗೂ ನಿಮಗೂ ಇಷ್ಟ ಇರುತ್ತೆ ಅವ್ರಿಗೂ ಇಷ್ಟ ಇರುತ್ತೆ, ಕೊನೆ ಮೂಮೆಂಟ್ ಅಲ್ಲಿ ಏನೋ ಒಂದು ಕಾರಣಕ್ಕೆ ಕೈ ತಪ್ಪೋಗುತ್ತೆ. ಒಂದ್ಸತಿ ಆಗಿದೆ ಬಿಡು, ಏನೋ ಆಗಿದೆ, ಇನ್ನೊಂದು ನೋಡ್ತೀರ ಅಲ್ಲಿನೂ ಹಾಗೆ ಆಗಿದೆ, ಒಂದ್ ನಾಲ್ಕೈದು ಸತಿ ಈ ತರ ಆಗ್ತಾನೆ ಇದೆ ಅಂತ ಹೇಳಿದ್ರೆ ಕೈ ತಪ್ಪೋಗ್ತಾ ಇದೆ ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ, ಅಥವಾ ಮದುವೆ ಈಗಾಗಲೇ 40 ವರ್ಷ ಆಗಿದೆ ಮದುವೆನ ಆಗ್ತಾ ಇಲ್ಲ, 30, 32, 40 ವರ್ಗೂ ಆಗ್ತಾ ಇದೆ ಅಂತ ಹೇಳಿದ್ರೂ ಆಗ್ತಾ ಇಲ್ಲ ಅಂದ್ರೆ ಅಂತವ್ರಿಗೆ ಈ ಕುಂಭ ಕದಲಿ ವಿವಾಹವನ್ನ ಮಾಡಬಹುದು. ಮತ್ತೆ ಅದ್ರ ಜೊತೆಗೆ ಕಳತ್ರ ದೋಷ ಅಂತ ಇರುತ್ತೆ. ಕಳತ್ರ ದೋಷ ಅಂದ್ರೆ ಈಗ ಗ್ರಹ ಮೈತ್ರಿ, ಈಗ ನಾನು ಹೇಳಿದ್ನಲ್ಲ ಈ ಪ್ರೇಮ ವಿವಾಹದ ವಿಚಾರದಲ್ಲಿ ಇಬ್ರಿಗೂ ಆಗೋದೇ ಇಲ್ಲ, ಜಾತಕಗಳು ಹೊಂದಾಣಿಕೆ ಆಗೋದೇ ಇಲ್ಲ, ಸಮಸ್ಯೆ ಇದೆ. ಅಥವಾ ಇವರಿಬ್ಬರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಕಳತ್ರ ದೋಷ ಇದ್ರೆ, ಅಂದ್ರೆ ಎರಡು ಮದುವೆ ಯೋಗ ಇತ್ತು ಅಂದ್ರೆ ಇದನ್ನ ಕದಲಿ ವಿವಾಹ ಕುಂಭ ವಿವಾಹ ಅಂತ ಮಾಡ್ಬೇಕಾಗುತ್ತೆ. ಇದು ನಾವು ಕೆಲವರು ಏನ್ ಮಾಡ್ತಾರೆ, ಉಲ್ಟಾ ಮಾಡ್ಬಿಟ್ಟಿರ್ತಾರೆ. ಅಂದ್ರೆ ಉಲ್ಟಾ ಅಂತ ಹೇಳಿದ್ರೆ ಓದೋಗೋಗಿ ಕದಲಿ ವಿವಾಹ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಓದೋಗೆ ಕದಲಿ ವಿವಾಹವನ್ನ ಮಾಡಬಾರದು. ಯಾವಾಗ್ಲೂ ವರನಿಗೆ ಕದಲಿ ವಿವಾಹವನ್ನ ಮಾಡ್ಬೇಕಾಗುತ್ತೆ. ವಧುಗೆ ಈ ಅರ್ಕ ವಿವಾಹ ಆಗ್ಬಹುದು ಅಥವಾ ಕೆಲವೊಂದು ಕುಂಭ ವಿವಾಹ ಆಗ್ಬಹುದು, ಇದನ್ನ ಮಾಡ್ಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಒಂದು ಇಲ್ಲಿ 25% ಸ್ವಲ್ಪ ಸಮಸ್ಯೆಗಳು ಕಡಿಮೆ ಆಗ್ತವೆ. 100ಕ್ಕೆ 100 ಏನೋ ಸರೋಗಲ್ಲ, ಈ ಒಂದು 25% ಕಷ್ಟನೋ ಸುಖನೋ ಅದು ತಳ್ಕೊಂಡು ಹೋಗುವಂತದ್ದು ಇರುತ್ತೆ. ಇವತ್ತು ನೋಡ್ತಾ ಇದ್ದೀರಾ, ಮದುವೆ ಆಗಿ 6 ತಿಂಗಳು, 6 ತಿಂಗಳು ಇಲ್ಲ 3 ತಿಂಗಳಿಗೆ ಹೊಂದಾಣಿಕೆ ಇಲ್ದಿರ ಬಿಟ್ಟೋಗಿರೋಂಥದ್ ನಾವು ನೋಡ್ತೀವಿ. ಹಬ್ಬ ಅಂದ್ರೆ 1 ವರ್ಷ ತಳ್ಳೇ ಇರಬಹುದು. 1 ವರ್ಷ ಆದ್ಮೇಲೆ ಇಷ್ಟಪಟ್ಟಿರೋಂಥವ್ರು 1 ವರ್ಷಕ್ಕೆ ವಿಚ್ಛೇದನಕ್ಕೆ ಕೈ ಹಾಕಿರುವಂತದ್ ನಾವು ನೋಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದ್ರೆ, ಇಲ್ಲಿ ಜಾತಕಗಳು ಹೊಂದಾಣಿಕೆ ಇರಲ್ಲ, ಇಲ್ಲಿ ಇಷ್ಟ ಇಲ್ಲ ಅಂದ್ರೂ ಮದುವೆ ಮಾಡ್ಕೊಂಡಿರೋಂಥದ್ದು, ಇಲ್ಲಿ ಪಿತೃದೋಷನೂ ಬರುತ್ತೆ. ಈಗ ಎಷ್ಟೋ ಜನ ತಂದೆ ತಾಯಿಗೆ ಒಪ್ಪಿಸ್ದಿರನೆ ಎಲ್ಲೋ ಹೋಗಿ ಮದುವೆ ಮಾಡ್ಕೊಂಡ್ಬಿಡ್ತಾರೆ, ಇವತ್ತಿಗೂ ತಂದೆ ತಾಯಿ ಅವರು ಶಾಪಗಳು ಹಾಕಿರುವಂಥದ್ದು ಅದು ಬಗೆಹರಿಯಲ್ಲ. ಮೊಮ್ಮಕ್ಕಳ ಕಾಲದವರೆಗೂ ಮಕ್ಕಳಿಗೆ ಮದುವೆ ಆಗಲ್ಲ, ಇವೆಲ್ಲ ನಾವು ಪಿತೃದೋಷಗಳು ಅಂದ್ರೆ ಹೆಂಗ್ ಬರುತ್ತೆ? ಇದೇ ತರ ಎಲ್ಲ ನೊಂದು ಶಾಪ ಹಾಕಿರ್ತಾರೆ. ನಾವು ಮಗಳನ್ನ ಇಷ್ಟು ಸಾಕು, ಮಗನ ಇಷ್ಟು ಸಾಕಿದ್ದೀವಿ, ನೋಡಿ ನನ್ಗೆ ಹೇಳ್ದಿರ ಹೋಗಿ ಎಲ್ಲೋ ಮಾಡ್ಕೊ ಬಂದ್ಬಿಟ್ಟ, ಇವೆಲ್ಲ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಪ್ರೇಮ ವಿವಾಹ ಅಂತ ಹೇಳಿದ್ರೆ ಈಗಿನ ಜನರೇಷನ್ಗೆ ಎಲ್ಲ ಕಾಮನ್ ಆಗ್ಬಿಟ್ಟಿದೆ. ಅಂದ್ರೆ ಏನು ಒಪ್ಕೊಳ್ಳಲ್ಲ ಅಂತಲ್ಲ, ಕೆಲವೊಂದು ಕಡೆ ಈ ರೀತಿ ಸಮಸ್ಯೆಗಳು ಬಂದು ಈ ತರ ಆಗ್ತಾ ಇರುವಂತದ್ದಿದೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದೇ ಮದುವೆವರೆಗೂ ಬಂದು ಕಟ್ಟಾಗ್ತಾ ಇರುವಂತಹ ವಿಚಾರ, ಮತ್ತೆ ಅದ್ರ ಜೊತೆಗೆ ಈಗ ಹೆಸರು ಬಲಗಳು ಇವೆಲ್ಲ ಜಾತಕಗಳು ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಯಾವ ಗ್ರಹಗಳ ಫಲ ಈ ರೀತಿ ಸಮಸ್ಯೆ ಆಗ್ತಾ ಇದೆ? ಸಾಮಾನ್ಯವಾಗಿ ನಾವು ಜನರಲ್ ಆಗಿ ಪರಿಹಾರಗಳನ್ನ ಕಾಮನ್ ಆಗಿ ಕೊಡಬಹುದು, ಆದರೆ ಯಾವ ಗ್ರಹಗಳಿಂದ ಸಮಸ್ಯೆ ಆಗ್ತಾ ಇದೆ ಅಂತ ನಾವು ತೆಗೆದುಕೊಂಡು ಅದಕ್ಕೆ ನೇರವಾದಂತಹ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಈ ಮದುವೆ ವಿಚಾರದಲ್ಲಿ ಸಮಸ್ಯೆಗಳು ಅಷ್ಟೇನು ಬರ್ತಾ ಇದೆ ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತೆ ಮದುವೆ ವಿಚಾರದಲ್ಲೂ ಒಳ್ಳೆ ಸೂಕ್ತವಾದಂತಹ ಮುಹೂರ್ತ ನೋಡಿ ಮದುವೆಯನ್ನ ಮಾಡಬಹುದಾಗಿದೆ. ಮತ್ತೆ ಅದ್ರ ಜೊತೆಗೆ ಈ ಅನೇಕ ಬಂಧನ ವಿಷ್ಣು ಬಂಧನನ್ನು ಕೊಡ್ತಾ ಇದ್ದೀನಿ, ಅದನ್ನು ಸಹ ಮದುವೆಗೆ ಉಪಯೋಗ ಬರುತ್ತೆ, ಬೇಗ ಆಗುತ್ತೆ. ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ, ಧನ್ಯವಾದಗಳು. ಹರೇ ಶ್ರೀನಿವಾಸ.